ಹಾಯ್ ಫ್ರೆಂಡ್ಸ್, ನಾವು ಶಿರಡಿಗೆ ಹೋಗ್ತಾ ಇದ್ದೀವಿ. ರೈಲ್ವೆ ಸ್ಟೇಷನ್ನಿಗೆ ಬಂದ ಮೇಲೆ ಗೊತ್ತಾಯಿತು, ಒಂದು ಇಂಪಾರ್ಟೆಂಟ್ ಬ್ಯಾಗ್ ಮನೆಯಲ್ಲೇ ಮರ್ತು ಬಂದಿದ್ದೀವಿ ಅಂತ. ಜಸ್ಟ್ 10 ಮಿನಿಟ್ಸ್ ಇತ್ತು ಟ್ರೈನ್ ಬಿಡೋದಿಕ್ಕೆ. ಶೂ ಹಾಕುವಾಗ ತೆಗ್ದಿದ್ದೀನಿ ಕಣ ನಾನು. ಟೆನ್ಷನ್ ಆಯ್ತು, ಹೆಂಗ್ ಫಾಸ್ಟ್ ಹೊಡ್ಕೊಂಡ್ ಬಂದ್ಯಾ? ಅಲ್ಲ, 7 ಮಿನಿಟ್ಸ್ ಅಂತ ನಾನು ಲೆಕ್ಕ ಹಾಕಿದ್ದೆ. ನಾವು ಸ್ಲೋ ಆಗಿ ಬಂದೆ, 7 ಮಿನಿಟ್ಸ್ ಆಗಿತ್ತಲ್ವಾ? ನನ್ನ ತಮ್ಮ ಬ್ಯಾಗ್ ತಂದ್ಕೊಟ್ಟ. ಸೊ ದ ಜರ್ನಿ ಬಿಗಿನ್ಸ್ ನೌ. ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವಾಗ ಮಾರ್ನಿಂಗ್ ಆಗಿದೆ, ನಾವು ನೈಟ್ 1:30 ದಾವಣಗೆರೆ ಬಿಟ್ಟಿದ್ವಿ. ಈ ವಿಡಿಯೋನಲ್ಲಿ ಶಿರಡಿ ಟ್ರಾವೆಲ್ ನೋಡ್ತೀರಾ. ನೈಟ್ ನಾವು ಟ್ರೈನಲ್ಲಿ ನಿದ್ದೆ ಮಾಡಿದ್ವಿ. ಇದು ಬಂದು 3 ಟೈರ್ AC. ನಮಗೆ 2 ಟೈರ್ ಸಿಗಲಿಲ್ಲ, ಹಾಗಾಗಿ ನಾನು 3 ಟೈರ್ ಬುಕ್ ಮಾಡಿದೆ. ನನ್ನ ಹಸ್ಬೆಂಡು ಮತ್ತು ನನ್ನ ಇನ್ಲಾ ಎಲ್ಲ ಬ್ಯಾಂಗ್ಳೂರಿಂದ ಬೇರೆ ಟ್ರೈನಿಂದ ಬರ್ತಾ ಇದ್ದಾರೆ. ಸೊ ನಾವು ಶಿರಡಿಯಲ್ಲಿ ಅವರನ್ನು ಮೀಟ್ ಮಾಡ್ತೀವಿ. ಇಲ್ಲಿ ಬೆಳಗ್ಗೆ ಆಯಿತು, ಬೆಳಗ್ಗೆ ನಾವು ಟ್ರೈನಲ್ಲೇ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಅಲ್ಲಿ ಪೋಹಾ ಉಪ್ಮಾ ಇತ್ತು, ಸೊ ದ್ಯಾಟ್ ನಾನು ಪೋಹಾ ತಗೊಂಡೆ. ಪಕ್ಕದ ಕಂಪಾರ್ಟ್ಮೆಂಟಲ್ಲಿ ಒಂದು ಚಿಕ್ಕ ಹುಡುಗ ಇತ್ತು, ಸೊ ಅವನ ಜೊತೆ ಅರಿಯಾದ್ನ ಫ್ರೆಂಡ್ಶಿಪ್ ಆಗಿ ಫುಲ್ ಹೋಲ್ ಜರ್ನಿ ಫುಲ್ ಆ ಹುಡುಗನ ಜೊತೆ ಆಟ ಆಡ್ತಾ ಇದ್ಲು. ಸೊ ಶಿ ಎಂಜಾಯ್ಡ್ ದ ಕಂಪ್ಲೀಟ್ ಜರ್ನಿ, ಏನು ಹಠ ಮಾಡಿರಲಿಲ್ಲ. ಮಧ್ಯಾಹ್ನ ಲಂಚ್ ಕೂಡ ನಾವು ಟ್ರೈನಲ್ಲೇ ತಗೊಂಡ್ವಿ. ಚಪಾತಿ, ಪನ್ನೀರ್ ಕರಿ, ರೈಸ್ ಆ್ಯಂಡ್ ದಾಲ್ ಇತ್ತು. ನಾವು ಕೊಪ್ಪರ್ಗಾಮ್ ರೀಚ್ ಆಗೋ ಅಷ್ಟರಲ್ಲಿ ನೈಟ್ 8:00 ಆಗಿತ್ತು. ಅಲ್ಲಿಂದ ನಾವು ಆಟೋ ತಗೊಂಡು ಶಿರಡಿಗೆ ಹೋದ್ವಿ. 20 ಮಿನಿಟ್ಸ್ ಆಗುತ್ತೆ. ಡೈರೆಕ್ಟ್ ನಾವು ಹೋಟೆಲ್ಗೆ ಹೋದ್ವಿ. ನಾವು ಇದು ಬಂದು ನಾವು ಸ್ಟೇ ಮಾಡಿರೋ ಹೋಟೆಲ್ಲು. ಸೊ ನೈಟ್ ನಾವು ಚೆಕ್ ಇನ್ ಮಾಡಿಕೊಂಡು ಫ್ರೆಶನ್ ಅಪ್ ಆಗಿ ಊಟ ಮಾಡಿ ನಿದ್ದೆ ಮಾಡಿದ್ವಿ. ಬೆಳಗ್ಗೆ ಎದ್ದು ದರ್ಶನಕ್ಕೆ ಹೊರಟ್ವಿ. ನಾನು ಆಲ್ರೆಡಿ ಪ್ರಯರ್ ಬೆಳಗ್ಗೆ ದರ್ಶನ ಬುಕ್ ಮಾಡಿರೋದ್ರಿಂದ ಡೈರೆಕ್ಟ್ 8:00 ನಮ್ಮ ದರ್ಶನ ಇತ್ತು. ಇವಾಗ ನಾನು ಕ್ವಿಕ್ ರೂಮ್ ಟೂರ್ ತೋರಿಸ್ಬಿಡ್ತೀನಿ. ಸೊ ಎಂಟ್ರೆನ್ಸಲ್ಲೇ ಬಾತ್ರೂಮ್ ಇತ್ತು, ಅದ್ರ ಪಕ್ಕ ಕಬೋರ್ಡ್ಸ್ ಇತ್ತು. 2+1 ಬೆಡ್ ಬುಕ್ ಮಾಡಿದ್ವಿ. ನೀವು ನೋಡ್ತಾ ಇರ್ಬೋದು, ಟೇಬಲ್ ಆ್ಯಂಡ್ ಚೇರ್ಸ್ ಇತ್ತು, ಬಿಗ್ ವಿಂಡೋ. ದ ಮೇನ್ ಅಡ್ವಾಂಟೇಜ್ ಆಫ್ ದಿಸ್ ರೂಮ್ ಅಂದರೆ 3-4 ಮಿನಿಟ್ಸಲ್ಲಿ ನೀವು ಟೆಂಪಲ್ ರೀಚ್ ಆಗ್ಬೋದು. ವಾಕಬಲ್, ತುಂಬ ಹತ್ತಿರ ಇದೆ ಟೆಂಪಲ್ಗೆ. ಆಮೇಲೆ TV, ರೆಫ್ರಿಜರೇಟರ್ ಆ್ಯಸ್ ಯೂಶಲ್ ಎಲ್ಲ ರೂಮ್ಗೂ ಇರೋ ಥರ ಇತ್ತು. ಸೊ ನನಗೆ ತುಂಬ ಇಷ್ಟ ಆಯಿತು ರೂಮು, ಯಾಕಂದರೆ ಟೆಂಪಲ್ಗೆ ಹತ್ತಿರ ಇದೆ ಮತ್ತು ತುಂಬ ಚೆನ್ನಾಗಿ ಕೂಡ ಇತ್ತು. ಸೊ ಬೆಳಗ್ಗೆ ಎದ್ದುಬಿಟ್ಟು ನಾವು ಸ್ವಲ್ಪ ನನ್ನ ಮಗಳಿಗೆ ಇಲ್ಲಿ ಪಾರ್ಕಲ್ಲಿ ಆಟ ಆಡಿಸ್ಕೊಂಡು ನಾವು ಟೆಂಪಲ್ಗೆ ಹೊರಟ್ವಿ. ಮುಂಚೆನೇ ನಾನು ದರ್ಶನ ಬುಕ್ ಮಾಡಿದ್ವಿ, ಹಾಗಾಗಿ ಅದೇ ಟೈಮಿಗೆ 8:00 ಬುಕ್ ಮಾಡಿದ್ವಿ. 8:00 ಹೋದ್ವಿ, ಜಸ್ಟ್ 1:30 ಒಳಗಡೆ ನಮಗೆ ದರ್ಶನ ಆಗೋಗ್ಬಿಡ್ತು. ನೆಕ್ಸ್ಟ್ ಆ್ಯಕ್ಚುಲಿ ಈವ್ನಿಂಗ್ ನಾನು ಆರತಿ ಕೂಡ ಬುಕ್ ಮಾಡಿದ್ದೆ 7:30. ಸೊ ಅದು ಕೂಡ 30 ಮಿನಿಟ್ಸಲ್ಲಿ ಆರತಿ ಕೂಡ ನಮಗೆ ಸಿಕ್ಕಿಬಿಡ್ತು, ಪ್ರಯರ್ ಬುಕ್ ಮಾಡಿದ್ವಿ. ಹಾಗಾಗಿ ಅದು ನನ್ನ ಇನ್ಲಾಸು ಮತ್ತು ನನ್ನ ಹಸ್ಬೆಂಡ್ ಕೂಡ ಬಂದರು, ಎಲ್ಲ ಒಟ್ಟಿಗೆ ನಾವು ದರ್ಶನ ಮಾಡ್ಕೊಂಡ್ವಿ. ದರ್ಶನ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವಿ. ಬ್ರೇಕ್ಫಾಸ್ಟ್ ಮಾಡಿ ನಾವು ಸಾಯಿ ತೀರ್ಥ ಅಂತ ಒಂದು ಸ್ಪಿರಿಚುವಲ್ ಥೀಮ್ ಪಾರ್ಕಿಗೆ ಹೊರಟ್ವಿ.
ಇಲ್ಲಿ ನಾವು ಟಿಕೆಟ್ ತೊಗೋಬೇಕಾಗುತ್ತೆ ಎಂಟ್ರೆನ್ಸಲ್ಲಿ. ಮತ್ತು ಈಚ್ ಪರ್ಸನ್ಗೆ ಬ್ಯಾಂಡ್ ಟೈಮ್ ಮಾಡ್ತಾರೆ. ಸಾಯಿ ತೀರ್ಥ ಇಸ್ ಒನ್ ಆಫ್ ದಿ ಫಸ್ಟ್ ಸ್ಪಿರಿಚುವಲ್ ಥೀಮ್ ಪಾರ್ಕ್ ಇನ್ ಇಂಡಿಯಾ. ಹೊರಗಡೆ ಕೂಡ ತುಂಬ ಹ್ಯೂಜ್ ಆ್ಯಂಡ್ ಬ್ಯೂಟಿಫುಲ್ ಆರ್ಕಿಟೆಕ್ಟ್ ಇದೆ, ಮತ್ತು ಒಳಗಡೆನೂ ಕೂಡ ತುಂಬ ಚೆನ್ನಾಗಿದೆ. ಒಳಗಡೆ ರೆಸ್ಟೋರೆಂಟ್ ಕೂಡ ಇರುತ್ತೆ, ನಾವು ಟಿಕೆಟ್ ಜೊತೆ ಫುಡ್ ಆಪ್ಟ್ ಮಾಡ್ಬೋದು, ಬಟ್ ಅದು ತುಂಬ ಲೆಸ್ ಕ್ವಾಂಟಿಟಿ ಇರುತ್ತೆ. ಬೇಕಿದ್ರೆ ರೆಸ್ಟೋರೆಂಟಲ್ಲಿ ನಮ್ಗೆ ಏನು ಬೇಕೋ ಅದು ನಾವು ಖರೀದಿ ಮಾಡ್ಬೋದು. ಬನ್ನಿ, ಏನೆಲ್ಲ ಶೋಸ್ ಇದೆ ಒಳಗಡೆ ಅಂತ ನಾನು ನಿಮಗೆ ಈ ವಿಡಿಯೋನಲ್ಲಿ ಹೇಳ್ತಾ ಹೋಗ್ತೀನಿ, ಸಾಧ್ಯವಾದರೆ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ಶೋ ಬಂದು ಟೆಂಪಲ್ ರೈಡ್, ಅಂದರೆ ಇಂಡಿಯಾನಲ್ಲಿರೋ ಫೇಮಸ್ ಟೆಂಪಲ್ಸ್ನ ಅದೇ ಥರ ಆರ್ಕಿಟೆಕ್ಟು ಒಳಗಡೆ ಮಾಡಿದ್ದಾರೆ. ಸೊ ನಮ್ಮನ್ನು ಒಂದು ಸ್ಮಾಲ್ ಟ್ರೈನಲ್ಲಿ ಕೂರಿಸಿ ಕರ್ಕೊಂಡು ರೌಂಡ್ ಹಾಕ್ತಾರೆ. ಸೊ ಎವ್ರಿ ಟೆಂಪಲ್ಲು ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತಾರೆ, ಮತ್ತು ಆ ಟೆಂಪಲ್ ಹೇಗಿದೆಯೋ ಅದೇ ಥರ ದೇವ್ರನ್ನ ಮಾಡಿರ್ತಾರೆ. ಸೊ ಇಟ್ ವಾಸ್ ರಿಯಲಿ ಅಮೇಝಿಂಗ್ ಎಕ್ಸ್ಪೀರಿಯನ್ಸ್. आज हम उन अद्भुत मंदिरों का दर्शन करने पति बापा का आशीर्वाद भी. इस मंदिर का निर्माण सन 1801 में करवाया था. ये मंदिर और ये देवता भगवान श्री कृष्ण का ये प्राचीन द्वारकाधीश मंदिर 2000 वर्षों से अधिक समय से यहाँ बसा हुआ है. मान्यता ये द्वारकाधीश मंदिर हर साल यहाँ कृष्ण जन्म का उत्सव बड़े धूमधाम से मनाया जाता है. केदारनाथ शिव जी का मंदिर है, इसे खुद पांडवों ने बनाया. इस मंदिर के द्वार हर साल केवल अक्षय तृतीया से कार्तिक पूर्णिमा हिमालय के गढ़वाल क्षेत्र. तो आइए दर्शन करते हैं श्री बद्रीनाथ जी के. करोड़ों लोग आषाढ़ी एकादशी की भक्ति का प्रमाण भी है और महाराष्ट्र की संत सिखों के चौथे गुरु श्री गुरु रामदास जी ने ये मंदिर साहिब. वाहे गुरु जी दा खालसा, वाहे गुरु जी दी फतेह. जो भोले सो निहाल सत श्री जगन्नाथ बलभद्र यानी इस मंदिर का निर्माण करवाया था. और तब से दक्षिण भारत के मीनाक्षी मंदिर की ओर. यहाँ दर्शन के लिए रोज 15,000 से भी अधिक भक्त आते हैं. आंध्र प्रदेश के चित्तूर की ये पहाड़ियाँ हमें पहुंचाएंगी भारत के सबसे प्रसिद्ध मंदिर. 1,000 से भी अधिक भक्त यहाँ प्रतिदिन श्री बालाजी का दर्शन करने आते हैं. निकली गई किसी को बांध गई की मन श्रद्धा. ಬ್ಯೂಟಿಫುಲ್ ಟೆಂಪಲ್ ರೈಡ್ ಮುಗಿಸ್ಕೊಂಡು ನಾವು 5D ಮೂವಿಗೆ ವೇಟ್ ಮಾಡ್ತಾ ಇದ್ದೀವಿ. ಲಂಕಾ ದಹನ ಅಂತ 5D ಮೂವಿ. ಈ 5D ಎಕ್ಸ್ಪೀರಿಯನ್ಸ್ ಹೇಗೆ ಅಂತ ಹೇಳಿದ್ರೆ, ಮೂವಿನಲ್ಲಿ ಏನಾದರೂ ಮಳೆ ಬರ್ತಾ ಇದ್ರೆ ರಿಯಲ್ ಆಗಿ ನಮಗೆ ಮಳೆ ಸಿಡಿಯುತ್ತೆ. ಮತ್ತು ಮೂವಿನಲ್ಲಿ ಫೈಟ್ ನಡೀತಾ ಇದ್ರೆ ನಮ್ಮ ಚೇರ್ಸ್ ಎಲ್ಲ ಅಲ್ಲಾಡ್ಬಿಟ್ಟು ನಾವೇ ಬೀಳ್ತಾ ಇರೋ ಥರ ಫೀಲ್ ಆಗುತ್ತೆ, ಮೇಲಿಂದ ಬೀಳ್ತಾ ಇರೋ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಮತ್ತು ಇವಾಗ ಸಮಟೈಮ್ಸ್ ಸ್ನೋ ಹಾಕ್ತಾರೆ, ಬಬಲ್ಸ್ ಹಾಕ್ತಾರೆ, ಸೀತಾಮಾತೆ ತೋರಿಸ್ತಾ ಇರುವಾಗ ಏಂಜಲ್ ಫೀಲಿಂಗ್ ಬರೋ ಥರ. ಇಟ್ ವಾಸ್ ಬ್ಯೂಟಿಫುಲ್ ಆ್ಯಂಡ್ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಅಂತ ನಾನು ಹೇಳ್ಬೋದು. ನನ್ನ ಮಗಳು ಕೂಡ ತುಂಬ ಎಂಜಾಯ್ ಮಾಡಿದ್ಲು, ಕನ್ನಡಕ ಬಿಟ್ಟೇ ಇಲ್ಲ ಅವಳು. ಆ್ಯಸ್ ಯೂಶ್ವಲ್ 3D ವ್ಯೂ ಇರುತ್ತೆ, ಪ್ಲಸ್ 5D ಎಕ್ಸ್ಪೀರಿಯನ್ಸ್ ಇರುತ್ತೆ. ಅದು ನಾವು ಸಖತ್ತಾಗಿ ಎಂಜಾಯ್ ಮಾಡಿದ್ವಿ, ತುಂಬ ಇಷ್ಟ ಆಯಿತು ನನಗೆ. ಅದಾದ ನಂತರ ಒಂದು ಜೈಂಟ್ ಥಿಯೇಟರ್ ಇತ್ತು, ಅಂದರೆ ಬಿಗ್ ಸ್ಕ್ರೀನ್ ಇರುತ್ತೆ, ಅಷ್ಟು ಬಿಗ್ ಸ್ಕ್ರೀನ್ ನಾನು ಇದುವರೆಗೂ ನೋಡಿಲ್ಲ. ಅಲ್ಲೇ ಸಾಯಿಬಾಬಾ ಅವ್ರದ್ದು ಸ್ಟೋರಿ ಮೂವಿ ನಡೀತು, ಅದೊಂದು ಶೋ ನೋಡಿಕೊಂಡ್ವಿ ನಾವು. ಅದಾದ ನಂತರ ನಾವು ಊಟ ಮಾಡಿದ್ವಿ. ಊಟ ಮಾಡಿಕೊಂಡು ಇನ್ನೊಂದು ಶೋ ಬಂದು ದ್ವಾರಕಾಮಯಿ ಅಂತ. ಸೊ ಆ ಶೋನು ಮುಗಿಸ್ಕೊಂಡ್ವಿ. ಅದೇನು ಅಂದರೆ ರಿಯಲ್ಲಾಗಿ ಬಾಬಾ ಅವರ ಪ್ಲೇಸ್, ಮನೆ ಹೇಗಿತ್ತು, ಎಲ್ಲೆಲ್ಲಿ ಏನೇನು ಇಡ್ತಾ ಇದ್ರು, ಹೇಗಿದ್ರು ಅಂತ ಒಂದು ರಿಯಲ್ ಫೀಲಿಂಗ್ ನಮಗೆ ಕೊಡ್ತಾರೆ. ಎಲ್ಲ ಕಡೆ ಕ್ಯಾಮ್ರಾ ಇಲ್ಲದೆ ಇರೋ ಕಾರಣ ನನಗೆ ಅನ್ಫಾರ್ಚುನೇಟ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾವು ಅದನ್ನು ನನ್ನ ಮೂವಿನ ದ್ವಾರಕಾಮಯಿ ನೋಡ್ಕೊಂಡು ಆಚೆ ಬರುವಾಗ ಈ ರೀತಿ ಬಾಬಾ ಥರನೇ ಮೀನ್ಸ್ ರೆಡಿ ಆಗಿಬಿಟ್ಟು ಬರ್ತಾಯಿದ್ರು. ಇಟ್ ವಾಸ್ ಲೈಕ್ ರಿಯಲ್ ಬಾಬಾನೇ ಬಂದಿರೋ ಥರ ನಮಗೆ ಫೀಲ್ ಆಯಿತು.
ಮತ್ತು ಅಲ್ಲಿ ಸೇಮ್ ಟೆಂಪಲ್ ಮಾಡಿದ್ದಾರೆ, ಶಿರಡಿಯಲ್ಲಿ ಯಾವ ಥರ ಟೆಂಪಲ್ ಇದೆ ಆ ಥರ ಟೆಂಪಲ್ ಮಾಡಿದ್ದಾರೆ. ಮತ್ತು ಆಚೆ ನೀವು ನೋಡ್ತಾ ಇರ್ಬೋದು ಈ ಥರ ಕುತ್ಕೊಳ್ಳೋಕ್ಕೆಲ್ಲ ಪ್ಲೇಸ್ ಮಾಡಿದರು. ಮತ್ತು ಸ್ವಲ್ಪ ಶಾಪಿಂಗ್ ಕಾಂಪ್ಲೆಕ್ಸ್ ಕೂಡ ಇತ್ತು, ಮತ್ತು ನಾನು ಹೇಳಿರೋ ಥರ ರೆಸ್ಟೋರೆಂಟ್ ಕೂಡ ಇತ್ತು. ಅಲ್ಲಿಂದ ನಾವು, ನನ್ನ ಮಗಳಿಗೆ ಫಸ್ಟ್ ಟೈಮ್ ಅವಳು ಕಾಟನ್ ಕ್ಯಾಂಡಿ ನೋಡ್ತಾ ಇದ್ದಾಳೆ, ಹಾಗಾಗಿ ಒಂದು ಕಾಟನ್ ಕ್ಯಾಂಡಿ ತೊಗೊಂಡ್ವಿ. ಇಟ್ ವಾಸ್ ಹ್ಯೂಜ್ ಕಾಟನ್ ಕ್ಯಾಂಡಿ. ಅವಳು ತಿಂದು ಎಂಜಾಯ್ ಮಾಡೋದಲ್ದೇ ನಾವೆಲ್ಲರೂ ಕೂಡ ಎಂಜಾಯ್ ಮಾಡಿದ್ವಿ. ವಾಸ್ ಅನ್ ಅಲ್ಟಿಮೇಟ್ ಎಕ್ಸ್ಪೀರಿಯನ್ಸ್. ಯಾರೆಲ್ಲ ಶಿರಡಿಗೆ ಹೋಗ್ತಾರೆ ಖಂಡಿತವಾಗ್ಲೂ ಸಾಯಿ ತೀರ್ಥ ವಿಸಿಟ್ ಮಾಡಿ. ನನ್ನ ಫ್ಯಾಮಿಲಿ ಎಲ್ಲ ತುಂಬ ಇಷ್ಟಪಟ್ಟರು, ನನಗೂ ಕೂಡ ತುಂಬ ಇಷ್ಟ ಆಯಿತು. ಎ ಡೇ ವೆಲ್ ಸ್ಪೆಂಟ್ ವಿತ್ ಫ್ಯಾಮಿಲಿ ಅಂತ ನನಗನ್ನಿಸ್ತು. ಸೊ ಇದೆಲ್ಲ ಮುಗಿಸೋ ಅಷ್ಟರಲ್ಲಿ ಈವ್ನಿಂಗ್ ಆಯಿತು. ಸೊ ನಾವು ಅಲ್ಲೇ ಬಾಬಾ ಟೆಂಪಲ್ ಥರ ಮಾಡಿದ್ರಲ್ಲ, ಅಲ್ಲಿ ಬಾಬಾನ ನಮಸ್ಕಾರ ಮಾಡಿಬಿಟ್ಟು ನಾವು ಹೊರಟ್ವಿ. ಆ್ಯಕ್ಚುಲಿ ನನ್ನ ಇನ್ಲಾಸ್ ಮತ್ತು ಹಸ್ಬೆಂಡು ಬೆಂಗಳೂರಿಗೆ ಹೋಗ್ತಾಯಿದ್ರು, ಹಾಗಾಗಿ ಅವ್ರ ಟ್ರೈನು ಅವತ್ತಿನ ನೈಟ್ ಇತ್ತು. ಸೊ ಹಾಗಾಗಿ ಅವರು ಅವತ್ತು ಹೊರಟರು ಶಿರಡಿಯಿಂದ. ನಮಗೆ ದಾವಣಗೆರೆಗೆ ನೆಕ್ಸ್ಟ್ ಡೇ ಟ್ರೈನ್ ಇತ್ತು, ಹಾಗಾಗಿ ನಾವು ಶಿರಡಿನಲ್ಲಿ ಅವತ್ತು ಸ್ಟೇ ಮಾಡಿದ್ವಿ. ಸೊ ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಡೇ ಶಿರಡಿಯಲ್ಲಿ ನಾವು ಏನು ಮಾಡಿದ್ವಿ ಅಂತ ನೀವು ನೋಡಬೇಕಂದ್ರೆ ನನ್ನ ಚಾನಲ್ಗೆ ಸ್ಟೇ ಟ್ಯೂನ್ ಮಾಡಿ. ಸೊ ದ್ಯಾಟ್ ನಾನು ಒನ್ ಮೋರ್ ವ್ಲಾಗ್ ಹಾಕ್ತೀನಿ, ಶಿರಡಿ ವ್ಲಾಗ್ ಹಾಕ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವಿಡಿಯೋಸ್. ಬೆಲ್ ಐಕಾನ್ ಕ್ಲಿಕ್ ಮಾಡಿ ಸೋ ದ್ಯಾಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.